ಹಿಂಗೆ ಲೆಫ್ಟ್ ಅಂತ ಸ್ನೇಹಿತರೆ ವಿಶ್ವೇಶ್ವರಯ್ಯನವರ ಮನೆ ನೋಡಿದ್ರೆ ಅವರ ಮ್ಯೂಸಿಯಂ ನೋಡಿದ್ರೆ ಅವರು ಓದಿದ ಲೈಟ್ ಕಂಬ ನೋಡಿದ್ರೆ ವಿಶ್ವೇಶ್ವರಯ್ಯನವರ ಸಮಾಧಿ ನೋಡೋಣ ಬನ್ನಿ ಪ್ಲೀಸ್ ಕಮ್ ಸಮಾಧಿ ಸುತ್ತ ಸ್ನೇಹಿತರೆ ಒಂದು ಬ್ಯೂಟಿಫುಲ್ ಆದ ಒಂದು ಗಾರ್ಡನ್ ಮಾಡಿದ್ದಾರೆ ವಿಶ್ವೇಶ್ವರಯ್ಯನವರ ಕೆ ಆರ್ ಎಸ್ ಸುತ್ತ ಒಂದು ಬೃಂದಾವನ ಗಾರ್ಡನ್ನೇ ಮಾಡಿದ್ರು ಅವ್ರಿಗೆ ಒಂದು ಗೌರವ ಸೂಚಕವಾಗಿ ಒಂದು ಗಾರ್ಡನ್ ಮಾಡಿದ್ದಾರೆ ಇವರು ಕೂಡ ಸಚ್ಚಾರಿತ್ರ್ಯ ಸಜ್ಜನಿಕೆ ಸಂಪನ್ನ ಜೀವನ ಸಂತೃಪ್ತಿ ಸಮಾಧಾನ ಮಾನವ ಸೇವೆಯನ್ನೇ ಮಾಧವ ಸೇವೆಯನ್ನಾಗಿ ಮಾಡಿದ ಪರಮ ಸಾತ್ವಿಕ ವ್ಯಕ್ತಿ ಉಜ್ವಲ ದೇಶಪ್ರೇಮದ ಪ್ರಚಂಡ ಶಕ್ತಿ ಮುಂಬರುವ ಜನಾಂಗಗಳಿಗೆ ಸ್ಫೂರ್ತಿ ಮೂರ್ತಿ ಮಹಾನ್ ಚೇತನವೆನಿಸಿದ ವಿಶ್ವಕೀರ್ತಿ ಭಾರತರತ್ನ ರಾಷ್ಟ್ರಶಿಲ್ಪಿ ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು ಈ ಭೂಮಿಯನ್ನು ಸಂದರ್ಶಿಸಿ ಹೋದ ಚಿರಸ್ಮರಣೆಗಾಗಿ ಜನನ 15/9/1860 ನಿರ್ಯಾಣ 14/4/1962 ಅವರು ತೀರ್ಕೊಂಡೆ 60 ವರ್ಷ ಹತ್ರ ಆಯಿತು ಸ್ನೇಹಿತರೆ ಬನ್ನಿ ಅವ್ರ ಸಮಾಧಿ ನೋಡೋಣ ಪದಗಳಿಲ್ಲ ಟೂ ವರ್ಡ್ಸ್ ಜಸ್ಟ್ ನೋಡಿರೋಣಷ್ಟೇ ಇದು ಸ್ನೇಹಿತರೆ ನೋಡಿ ಹೂವು ನೀವು ನೋಡ್ಬೋದು ನಾವು ಇದನ್ನು ಶೂಟಿಂಗ್ ಮಾಡ್ತಿರುವ ದಿನಾಂಕ 18 ಸೆಪ್ಟೆಂಬರು ಅಂದರೆ ಅವರು ಹುಟ್ಟಿದ ಹಬ್ಬ ಮುಗಿದು ಹುಟ್ಟಿದ ದಿನ ಆಚರಣೆ ಮುಗಿದು ಕಳೆದು ಬರೀ ಮೂರು ದಿವಸ ಆಗಿದೆ ಆಗ ಮಾಡಿರೋ ಅಲಂಕಾರ ಇದು ಇದು ಅವರ ನೆನಪಿಗೆ ಇಟ್ಟಿರುವಂತಹ ಮೂರ್ತಿ ಶಿಲ್ಪ ಅವರ ಸಮಾಧಿ ಅಲ್ಲಿದೆ ಇದು ಅಕ್ಷರ ಸಮಾಧಿ ಈ ಹೂವು ಇಟ್ಟಿರೋ ಸಮಾಧಿ ಅದು ಅವರ ಮೂರ್ತಿ ಶಿಲ್ಪ ಅವರು ಇದಕ್ಕೆ ಕಿಟ್ಟು ಬಾ ಕಿಟ್ಟು ಇಲ್ವಾ ವಿಶ್ವೇಶ್ವರಯ್ಯನವ್ರಿಗೂ ಮತ್ತು ನನ್ನ ಮಗ ಕೃಷ್ಣ ತೇಜಸ್ಗೂ ಒಂದು ಸಿಮಿಲ್ಯಾರಿಟಿ ಇದೆ ಸ್ನೇಹಿತರೆ ಏನಂದರೆ ವಿಶ್ವೇಶ್ವರಯ್ಯನವರ ಡೇಟ್ ಆಫ್ ಬರ್ತು ಅದರ ಹುಟ್ಟಿದ ದಿನ 15 ಸೆಪ್ಟೆಂಬರ್ ನನ್ನ ಮಗ ಕೃಷ್ಣ ಹುಟ್ಟಿದ್ದು 15 ಸೆಪ್ಟೆಂಬರ್ ತುಂಬ ಜನ ಅಂದರು ಏನ್ರಿ ವಿಶ್ವೇಶ್ವರಯ್ಯನ ಹುಟ್ಟಿರೋದಿನ ಹುಟ್ಬಿಟ್ಟಿದ್ದಾನೆ ದೊಡ್ಡ ಮನುಷ್ಯ ಆಗ್ತಾನೆ ಅಂತ ವಿಶ್ವೇಶ್ವರಯ್ಯನವರಲ್ಲಿ 0.0001% ನನ್ನ ಮಗ ಮಾಡೋಕ್ಕಾದ್ರೂ ನಂಗೆ ತುಂಬ ಸಂತೋಷ ಏನಂತಪ್ಪ ಹಾಂ ನಮಸ್ಕಾರ ಮಾಡಿ ಎಲ್ರಿಗೂ ವಿಶ್ವೇಶ್ವರಯ್ಯನ ನಮಸ್ಕಾರ ಮಾಡಿ ಅವ್ರು ಯಾರು ವಿಶ್ವೇಶ್ವರಯ್ಯ ಕರೆಕ್ಟ್ ನಮಸ್ಕಾರ ಸ್ನೇಹಿತರೆ ಈಗ ಅವ್ರ ಊರಲ್ಲಿರುವಂಥ ಕೆಲವೊಂದು ಹಿರಿಯರಿದ್ದಾರೆ ಅವರನ್ನ ನೋಡಿದವರು ಸೊ ನಾವೀಗ ಅವ್ರನ್ನ ಮಾತಾಡ್ಸೋಣ ನಮಸ್ಕಾರ ಅಜ್ಜಿ ನಿಮ್ಮ ಹೆಸರೇನು ಸಾಕಮ್ಮ ನೀವು ಎಷ್ಟು ವರ್ಷ ಈಗ 70 ವರ್ಷ ಆಗಿದೆ 70 ಜಾಸ್ತಿ ಆಗಿರುತ್ತೆ ಏನು ಗೊತ್ತಾಗ್ತದೆ ನಾವೇನು ಓದಿದ್ದೀವಿ ಮಾಡಿದ್ದೀವಿ ನಿಮ್ದು ಹುಟ್ಟೂರು ಯಾವುದು ಇದೆ ಹುಟ್ಟಿದೂರು ಇದೆ ನಿಮ್ದು ಹುಟ್ಟೂರು ಇದೆ ಗಂಡನ ಮನೇನೂ ಇದೇನಾ ಅಲ್ಲ ನಮ್ಮ ಹೆಣ್ಕೋ ಕೊಟ್ಟಿರೋದು ಹೌದು ಈಗ ನೀವು ವಿಶ್ವೇಶ್ವರಯ್ಯವ್ರ ಮನೆ ನಿಮ್ಮ ಮನೆ ಎದುರುಗಡೆ ಇದೆಯಾ ಅವ್ರನ್ನ ನೋಡಿದ್ದೀರಾ ನೀವು ನೋಡಿರಲಿಲ್ಲ ನಾವು ಸಮಾಧಿ ಅಲ್ಲಿ ಸಮಾಧಿ ಮಾಡಿದಾಗ ನೋಡಿದ್ದೀವಿ ಬರೋನು ಯಾವಾಗನ ಅದಿದ್ದಾಗ ಆವಾಗ ಆವಾಗ ಬಂದು ಹೋಗೋಣ ಇದು ಈ ಲೈಟ್ ಬೆಳಕಾಗಂತೆ ಓದ್ ಕಲ್ತಿದ್ದು ಬೆಳಕ ಕೂತ್ಕೊಂಡು ಮಳ್ಳಾಗ ಬರ್ದು ಇದ್ದು ಕಲ್ತಿ ನೀವು ಅವ್ರಿದ್ದಾಗ ಎಷ್ಟಿದ್ರಿ ನೀವು ಹಿಂಗೆ ಹೌದಾ ಅವ್ರ ತಾಯಿ ಅವರೆಲ್ಲ ಇಲ್ಲೇ ಇದ್ರಾ ನಾವು ನೋಡಿರಲಿಲ್ಲ ಅವ್ರ ತಾಯಿ ಅವ್ರು ಯಾರು ಇರಲಿಲ್ಲ ಸ್ವಾಮಿಗಳೇ ಸ್ವಾಮಿಗಳು ಲೈಟ್ ಬೆಳಕಾಗ ಓದಿ ಆಯಪ್ಪನೂ ಇದ್ದೇವಂತನಾಗಿರೋದು ಹೌದಾ ತಾಯಿ ಇಲ್ಲ ಯಾ ತಂದೆ ಇಲ್ಲ
ಏನಾಯಪ್ಪನ ತಲೆಯಾಗ ಬರ್ದಿತ್ತು ದೇಶದ ಮ್ಯಾಗ ಹೋಗ್ಬಿಟ್ಟ ಆತ ಎಲ್ಲ ಸತ್ತೋಗಿ ತಕ್ಕೊಂಡು ನೋಡಿ ಸಮಾಧಿ ಮಾಡಿರೋದು ಗಂಧದ ಸುಟ್ಟು ಹೌದಾ ಈ ಊರು ಈ ಊರಿಗೆ ಏನ್ ಮಾಡಿದಾರೆ ಇಲ್ಲಿ ಕೋತಿಗಳು ಕೊಡ್ದವ್ರು ಏನು ಮಾಡಿಸ್ಕೊಂಡಿರಲಿಲ್ಲ ಏನು ಬೇಕು ನಿಮ್ಗೆ ಅಂತ ಕೇಳಿದ್ ನಿಂತೆ ಏನು ಬೇಕು ಕೇಳಿದ್ರ ನಾನು ಮಾಡಿಸ್ಕೊಡ್ತೀನಿ ಅಂತ ಹೊರಟು ಅವಾಗ ಈ ಊರು ಅರುತ್ತು ತುಂಬ ಮಕ್ಕಳು ನೋಡಿ ಅಲ್ಲಿ ಕೆರೆ ಕಟ್ಸಿಕೊಟ್ಟವಿನಿ ಬೇಕಾದ ಮಾಡಿಕೊಡೋನು ಇವು ಕೇಳಿದ್ರೆ ಕೇಳಿದ್ರು ನೋಡಿ ಈ ಮನೆಗಳೆಲ್ಲ ಸ್ವಾಮಿಗಳದಂತೆ ಮನೆಗಳು ಜಂತಿಕೆ ಮನೆ ಸ್ವಾಮಿಗಳೇ ಕಟ್ಸಿಕೊಟ್ಟಿರೋದು ಹೌದಾ ಇನ್ನ ಏನ್ ಬೇಕೋ ಮಾಡೋಣ ಇವಕ್ಕ ಇದ್ದು ಬುದ್ಧಿ ಇರ್ಬೇಕಲ್ಲ ಮಾಡಿಸ್ಕೊಂಡು ಮತ್ತೆ ಈ ಊರಲ್ಲಿ ವಿಶ್ವೇಶ್ವರಯ್ಯವ್ರು ಹೋದ್ಮೇಲೆ ಸ್ವಾಮಿಗಳು ಹೋದ್ಮೇಲೆ ಮತ್ತೆ ಯಾರು ಅಂತವ್ರು ಬಂದಿಲ್ವ ಯಾರು ಬರ್ತಾರಮ್ಮ ಉಡ್ತಾರಮ್ಮ ಇನ್ನ ಅಂತವ್ರು ಯಾಕೆ ಅವ್ರು ಹೆಂಗಿದ್ರು ಹೆಂಗೆಲ್ಲಾರು ಜನಗಳನ್ನೆಲ್ಲ ಮಾತಾಡ್ಸಿದ್ರ ಹೆಂಗಿದ್ರು ಗುರುಗು ತಕೊಂಬರೋದು ಒಂದೊಂದು ಪಲ್ಲ ಮೂಟೆ ಈ ಸ್ಕೂಲ್ ಮಕ್ಕಳ ಕಲ್ಲ ಕೊಟ್ಬಿಟ್ಟು ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಗಿ ಬಂದೆ ಅವಾಗ ಬರೋಣ ನೀವು ನೋಡಿದೀರಾ ಹತ್ರದಿಂದ ಅವ್ರನ್ನ ನೋಡಿದೀರಾ